ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಜಲಜೀವನ ಮಿಷನ್ ಯೋಜನೆಯನ್ನ ಅಥಣಿ ಮತಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವ ಸಲುವಾಗಿ ಯಾವ ಜನರಿಗೂ ನೀರಿನ ಸಮಸ್ಯೆ ಆಗಬಾರದೆಂದು ಶಾಸಕ ಮಹೇಶ್ ಕುಮಟಳ್ಳಿ ಹೇಳಿದ್ದಾರೆ. ಅವರ ಕೂಡ ಗ್ರಾಮದಲ್ಲಿ 70 ಲಕ್ಷ ರೂಪಾಯಿ ವೆಚ್ಚದ ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಕಾಮಗಾರಿಗೆ ಭೂಮಿ ಪೂಜೆ, ಅಕ್ಕೋಳ ತೋಟದ ಹತ್ತಿರ 45 ಲಕ್ಷ ರೂಪಾಯಿ ವೆಚ್ಚದ ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಕಾಮಗಾರಿ ಭೂಮಿ ಪೂಜೆ, ದರೂರ ಗ್ರಾಮದಲ್ಲಿ 1 ಕೋಟಿ 14 ಲಕ್ಷ ರೂಪಾಯಿ ವೆಚ್ಚದ ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಕಾಮಗಾರಿ ಭೂಮಿ ಪೂಜೆ, ಕವಟಕೊಪ್ಪ ಗ್ರಾಮದಲ್ಲಿ 1 ಕೋಟಿ 12 ಲಕ್ಷ ರೂಪಾಯಿ ವೆಚ್ಚದ ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ್ದು, ನಂತರ ಈ ವೇಳೆ ಗುತ್ತಿಗೆದಾರ ಶ್ರೀಮಂತ್ ಸಲಗರ್, ಆನಂದ್ ಕುಲಕರ್ಣಿ ಸೇರಿದಂತೆ ಇತರರು ಕೂಡ ಭಾಗಿಯಾಗಿದ್ದರು. ಈಗ ನಿಮಗ ನನ್ನ ಪ್ರಕಾರ ಈಗ ನಿಮ್ದು ವಿಚಾರ ಹೇಳಿದ್ವಿ ತಪ್ಪಲ್ಲ, ಸ್ಕೀಮ್ ಬಂದೈತಿ ಮಾಡ್ಕೋದ ಮಾಡಿ. ಎರಡನೇದು ಈಗ ನೀವು ಅಂದ್ರಲ್ಲ ಅದು ಪ್ಲಾನ್ ಕೂಡ ಒಂದು ವೇಳೆ ಯಾವಾಗ ಮುಂದೆ ಕೂಡಿದಿಲ್ಲ ಅಂತ ನಿಮಗೆ ಅನಿಸ್ತಂದ್ರೆ ಈಗ ನೀವು ಅಂದಾಗ ಯಾವ್ದಾರ ಒಂದು ಓಣಿ ಮಾಡ್ಕೊಂಡು ಹೋದೈತ ಕನಸಿನ ಒಂದು ಪ್ರೋಗ್ರಾಮ್ ಪ್ರತಿಯೊಂದು ಮನೆಗೆ ಕನೆಕ್ಷನ್ ಕೊಡಬೇಕು, ಶುದ್ಧ ಕುಡಿಯುವ ನೀರಿನ ಕನೆಕ್ಷನ್ ಕೊಡಬೇಕು ಅನ್ನೋ ಸ್ಕೀಮ್. ಆ ಸ್ಕೀಮ್ ಪ್ರಕಾರ ನಾವು ತಾಲೂಕು ಒಳಗೆ ಸುಮಾರು ಒಂದು ವರ್ಷ ದೀಡೋಸ್ತೀವಿ. ಯಾರು ಹೇಳಿ ಬಿಡಲಿ ಪ್ರತಿಯೊಂದು ನನ್ನ ಮತಕ್ಷೇತ್ರ ಒಳಗೆ ಟೋಪೋಗ್ರಫಿಕ್ ಮ್ಯಾಪ್ ತೆಗೆದು ಎಲ್ಲೆಲ್ಲಿ ಜನ ವಸತಿಗಳಿದೋ ಅದನ್ನೆಲ್ಲ ಮಾರ್ಕ್ ಮಾಡಿ ಅದನ್ನು ಎಸ್ಟಿಮೇಟ್ ಮಾಡಿ ಕಳಿಸಿದ್ದೈತಿ ಪಂಚಾಯತಿ ಸೆಂಟ್ರಲ್ ಗೌರ್ಮೆಂಟ್ ಇದೆಲ್ಲ ಟೋಟಲಿ ಪ್ರೊಜೆಕ್ಟ್. ಆ ಪ್ರಕಾರ ಇಲ್ಲಿ 1 ಕೋಟಿ 43 ಲಕ್ಷ ಅಂದರೆ 9.5 ಕಿಲೋಮೀಟರ್ ಎಚ್ ಡಿ ಪಿ ಪೈಪ್ ಮೊದಲು ಪಿ ಎಸ್ ಅಂತ ಪಿ ಎಸ್ ನಾನು ತೆಗೆದ ನಾವು ಡ್ಯೂಟಿ ಇದಾಗ್ತಾವ ಎಚ್ ಡಿ ಪಿ ಪೈಪ್ ಹಾಕ್ಸ್ ಪ್ರೊಜೆಕ್ಟ್ ತಂದಿವೆ. ತಂದದ ಪ್ರಕಾರ ನಾವು ಪ್ರತಿಯೊಂದು ಗ್ರಾಮ ಮಾಡ್ಕೊತ ಬಂದ ಮೇಲೆ ಇವತ್ತು ಇಲ್ಲಿ ನನಗೆ ಶೆಡ್ಯೂಲ್ ಟೈಟ್ ಐತಿ ಡೇಟ್ ಕೊಟ್ಟು ಇಲ್ಲಿ ಬಂದ್ಮೇಲೆ ಇವತ್ತು ಬಸ್ವೇಶ್ವರ ಗುಡಿ. ಬ್ಯೂರೋ ರಿಪೋರ್ಟ್, ಅಜಯ್ ಕಾಂಬ್ಳೆ, ಭಾರತ ವೈಭವ ನ್ಯೂಸ್, ಅಥಣಿ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.